ಸಕ್ಸಸ್ಸು ಹಣದಿಂದ ಓಡಬಾರ್ದು, ಯೋಗ್ಯತೆನ ಬೆಳೆಸ್ಕೋಬೇಕು, ಅಪ್ಗ್ರೇಡ್ ಆಗಬೇಕು. ಹೇಗೆ? ಮಿಲಿಯನೇರ್ ಮೈಂಡ್ಸೆಟ್ನ ಬೆಳೆಸ್ಕೋಬೇಕಂತ ಗೊತ್ತು. ಹೇಗೆ? ನಾನು ಮೊದಲೇನು ಮಾಡಬೇಕು, ಫಸ್ಟ್ ಯಾವ ಕೆಲಸ ಮಾಡಬೇಕು? ಮಿಲಿಯನೇರ್ ಮೈಂಡ್ಸೆಟ್ ಡೆವಲಪ್ಮೆಂಟ್ ಮಾಡ್ಕೋಬೇಕಂದ್ರೆ ಸ್ಟಾರ್ಟ್ ಮಾಡಬೇಕಾಗಿರೋ ಪಾಯಿಂಟ್ ಸೆಲ್ಫ್ ಎಸ್ಟೀಮ್, ಆತ್ಮಗೌರವ, ಸ್ವಾಭಿಮಾನ. ಹಾಯ್ ಸೆಲ್ಫ್ ಎಸ್ಟೀಮ್ನಿಂದ ನಿಮಗೆಷ್ಟು ಬರಬೇಕೋ ಅದು ನಿರ್ಧಾರ ಆಗುತ್ತೆ. ನಿಮ್ಮ ಸೆಲ್ಫ್ ಎಸ್ಟೀಮ್ ಯಾವ ರೀತಿ ಇದೆ ಚೆಕ್ ಮಾಡಿ. ಹೈ ಸೆಲ್ಫ್ ಎಸ್ಟೀಮ್, ಲೋ ಸೆಲ್ಫ್ ಎಸ್ಟೀಮ್. ಹೈ ಸೆಲ್ಫ್ ಎಸ್ಟೀಮ್ ಇದ್ದವರು ಮುಂದಾಳತ್ವ ವಹಿಸ್ತಾರೆ, ನಾನು ಮಾಡೇ ಮಾಡ್ತೀನಿ ಅಂತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇದ್ದವರು ನನಗೆ ಬರಲ್ಲ, ನಾನು ಚೆನ್ನಾಗಿಲ್ಲ, ನನಗೆ ಗೊತ್ತಿಲ್ಲ, ಸಂಕೋಚ ಸ್ವಭಾವ. ಹೈ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಫಸ್ಟ್ ಅವ್ರಿಗೆ ತಮ್ಮನ್ನು ತಾವು ರೆಸ್ಪೆಕ್ಟ್ ಕೊಟ್ಕೊಳ್ತಾರೆ, ಆಮೇಲೆ ಬೇರೆಯವ್ರಿಗೆ ಕೊಡ್ತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವರು ಡಿರೆಸ್ಪೆಕ್ಟ್, ಅಗೌರವ ತೋರಿಸ್ತಾರೆ, ನಾನು ಯಾವನಿಗೂ ಕೇರ್ ಮಾಡಲ್ಲ, ಈ ರೀತಿ ಅನ್ಕೋತಾರೆ. ಹೈ ಸೆಲ್ಫ್ ಎಸ್ಟೀಮ್ ಇರೋಂಥವ್ರಿಗೆ ಹೈ ಕಾನ್ಫಿಡೆನ್ಸ್ ಇರುತ್ತೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಕಂಪೇರ್ ಮಾಡ್ತಾರೆ, ಅವನು ಚೆನ್ನಾಗಿದ್ದಾನೆ, ನಾನು ಚೆನ್ನಾಗಿಲ್ಲ, ಅವನಿಗೆ ಎಜುಕೇಷನ್ ಇದೆ, ನನಗಿಲ್ಲ, ಈ ರೀತಿಯ ಹೋಲಿಕೆ ಮಾಡ್ಕೋತಾರೆ. ಹೈ ಸೆಲ್ಫ್ ಎಸ್ಟೀಮ್ ಇರುವಂಥವರು ಹೊಸದರ ಪ್ರಯತ್ನ ಮಾಡ್ತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಪ್ರಯತ್ನನೇ ಮಾಡಲ್ಲ. ಹೈ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ವ್ಯಾಲ್ಯೂಯಬಲ್ ವ್ಯಕ್ತಿ ಅಂತ ಫೀಲ್ ಮಾಡ್ತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ನನಗೆ ಯಾರೂ ಮರ್ಯಾದೆನೇ ಕೊಡ್ತಾಯಿಲ್ಲ, ಗೌರವನೇ ಕೊಡ್ತಾಯಿಲ್ಲ ಅಂದ್ಕೋತಾರೆ. ಹೈ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಬದಲಾವಣೆಗೆ ಸಿದ್ಧರಾಗ್ತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಫೇಲ್ಯೂರಿಗೆ ಹೆದರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಫೇಲ್ಯೂರ್ ಈಸ್ ದ ಪಾರ್ಟ್ ಆಫ್ ಸಕ್ಸಸ್. ಹೈ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಆಶಾವಾದಿಗಳಾಗಿರ್ತಾರೆ, ನಾನು ಇದನ್ನು ಮಾಡಬಲ್ಲೆ, ನನ್ನಿಂದ ಆಗುತ್ತೆ ಅಂತ ಅನ್ಕೋತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ಎಸ್ಕೇಪ್ ದ ರಿಯಾಲಿಟಿ, ಡ್ರಗ್ಸು, ಸಿಗರೇಟು, ಡ್ರಿಂಕ್ಸು ಇಂಥವಕ್ಕೆ ದಾಸರಾಗಿರ್ತಾರೆ. ಹೈ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ನಿರ್ಧಾರನ ತಗೋತಾರೆ. ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವ್ರು ನಿರ್ಧಾರದಿಂದ ಪಲಾಯನ ಮಾಡ್ತಾರೆ. ದೇ ಅವಾಯ್ಡ್ ಡಿಸಿಷನ್, ದೇ ಅಫ್ರೇಡ್ ಆಫ್ ಟಚ್ ಡಿಸಿಷನ್. ಟಫ್ ಡಿಸಿಷನ್ಗೆ ಭಯ ಬೀಳ್ತಾರೆ. ನಿಮ್ಮಲ್ಲಿ ಹೈ ಸೆಲ್ಫ್ ಎಸ್ಟೀಮ್ ಇದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂದರೆ, ಯಾರಾದರೂ ತಪ್ಪು ಮಾಹಿತಿ ಕೊಡ್ತಾ ಇದ್ದಾಗ, ಅನ್ಯಾಯ ನಡೀತಾ ಇದ್ದಾಗ ನೀವು ಧ್ವನಿ ಎತ್ತಿದ್ದೀರಾ ಅಥವಾ ಸುಮ್ಮನೆ ಕೇಳಿಸ್ಕೊಂಡು ಬಂದಿದ್ದೀರಾ, ಇದ್ರ ಮೇಲೆ ಗೊತ್ತಾಗುತ್ತೆ ನಿಮಗೆ ಹೈ ಸೆಲ್ಫ್ ಎಸ್ಟೀಮ್, ಆತ್ಮಗೌರವ, ಸ್ವಾಭಿಮಾನ ಇದೆಯಾ ಇಲ್ವಾ ಅಂತ.